ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಪುನೀತ್ ಹ್ಯಾಕ್ 1 ಮಂತ್ ಕಂಟೆಂಟ್. ನಾನು ನಿಮ್ಮ ಪುನೀತ್. ಚೀಪ್ ಅಂಡ್ ಬೆಸ್ಟ್ ಒಂದು ಬಡ್ಜೆಟಲ್ಲಿ ಒಂದು ವೈರ್ಲೆಸ್ ಮೈಕ್ ಇದು. ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ ನಿಮ್ಗೆ ಗೊತ್ತಾಗಿರ್ತದೆ. ನಾವು ಇನ್ನೂ ತಿರ್ಗಾ ಪರ್ಚೇಸಿಂಗಲ್ಲಿ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಆರ್ಡ್ರ್ ಬಂದಿದ್ದು ನನಗೆ ಬಂದು ಮೈಕ್, ವೈರ್ಲೆಸ್ ಮೈಕ್ ಒಂದು ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಇವಾಗ ನನ್ನ ವಾಯ್ಸು ಹೆಂಗೆ ಕೇಳಿಸ್ತಾ ಇದೆ, ನಿಮಗೆ ಕ್ಲಾರಿಟಿ ಹೆಂಗೆ ಕೇಳಿಸ್ತಾ ಇದೆ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿ. ಬ್ಲೂಟೂತ್ ಆನ್ ಮಾಡೋದು ಬೇಕಾಗಿಲ್ಲ, ಜಸ್ಟು ಪ್ಲಗಿನ್ ಮಾಡಿಬಿಟ್ಟು ನೀವು ಮಾತಾಡ್ಬೋದು, ವಾಯ್ಸ್ ಕೊಡ್ಬೋದು, ಲೈವ್ ಸ್ಟ್ರೀಮ್ ಮಾಡ್ಬೋದು, ಇಲ್ಲ ಯೂಟ್ಯೂಬ್ ಮಾಡ್ಬೋದು. ಒಂದು ಬೆಸ್ಟ್ ಬಡ್ಜೆಟಲ್ಲಿ ಒಂದು ವೈರ್ಲೆಸ್ ಮೈಕ್ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಸೊ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೇಳಿದರು, ನಿಮ್ಮ ವಿಡಿಯೋದಲ್ಲಿ ಎಲ್ಲ ಬ್ಯಾಕ್ಗ್ರೌಂಡ್ ಸಾಂಗು ಸ್ವಲ್ಪ ಲೌಡರಾಗಿ ಕೇಳಿಸುತ್ತೆ, ಆದರೆ ನಿಮ್ಮ ವಾಯ್ಸ್ ಮಾತ್ರ ಸ್ವಲ್ಪ ಲೋವಾಗಿ ಕೇಳಿಸುತ್ತೆ ಅಂದರು. ಸೊ ಅದಕ್ಕೆ ನಾನು ಎಕ್ಸ್ಟರ್ನಲ್ ಮೈಕ್ ಒಂದು ತೊಗೊಳ್ಳೋಣ ಅಂತಿದ್ದೆ. ಎಕ್ಸ್ಟರ್ನಲ್ ಮೈಕ್ ಅಂದರೆ ಒಂದು ವಯರ್ ಬರುತ್ತೆ, M1 ಅನಿಸುತ್ತೆ. ಸೊ ಅದು ಎಕ್ಸ್ಟರ್ನಲ್ ಮೈಕ್ ನಾನು ಚೆಕ್ ಮಾಡ್ತಾ ಇದ್ದೆ ಅಮೆಝಾನಲ್ಲಿ. ಸೊ ಇದು ಯಾವುದೋ ಒಂದು K8 ಅಂದ್ಬಿಟ್ಟು. ಸೊ ಇದು ಎಷ್ಟೋ ಒಂದು ರಿವ್ಯೂ ಎಲ್ಲ ಚೆನ್ನಾಗಿತ್ತು. ಸೊ ಇದನ್ನೇ ತೊಗೊಂಡ್ಬಿಟ್ಟೆ ನಾನು. ಚಿಕ್ಕದಿಂದ ದೊಡ್ಡ ತನಕ ಪರ್ಚೇಸಿಂಗ್ ಹೋಗ್ತಾ ಇದೆ. ಒಂದು ಚಾನಲ್ ನಡೆಸ್ಬೇಕಂದ್ರೂ 3 ಥಿಂಗ್ಸ್ ಬೇಕಾಗಿದೆ. ಒಂದು ಕ್ವಾಲಿಟಿ, ಒಂದು ಲೈಟು, ಇನ್ನೊಂದು ವಾಯ್ಸು. ಸಂಡೇ ಒಂದಿನ ಮಾತ್ರ ನಾನು ಫ್ರೀ ಇರೋದು, ಮಿಕ್ಕಿದ ದಿನ ಎಲ್ಲ ಬ್ಯುಸಿ ಇರ್ತೀನಿ. ಯಾಕೆ ಅಂದರೆ ವರ್ಕ್ ಆ ಥರ. ನನಗೆ ನಾನೇನು ಆಫೀಸ್ ಕೆಲ್ಸಕ್ಕೆ ಹೋಗಲ್ಲ. ನಿಮ್ಗೆ ಗೊತ್ತು ನಾನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು. ಸೊ ನಮ್ಮ ಬಾಸ್ ಹೇಳಿರೋ ಥರ ಲೈಫಲ್ಲಿ ಏನೋ ಒಂದು ಮಾಡ್ತಾ ಇರಬೇಕು ಅಂದ್ಬಿಟ್ಟು ಕೆಲಸ ಒಂದು ಕಡೆ, ಸ್ಟುಡಿಯೋ ಒಂದು ಕಡೆ. ಫ್ಯಾನ್ ಹತ್ರ ಇಕ್ಕಿ ಟೆಸ್ಟ್ ಮಾಡೋಣ, ಮ್ಯೂಸಿಕ್ ಹತ್ರ ಇಕ್ಕಿ ಟೆಸ್ಟ್ ಮಾಡೋಣ, ಎಷ್ಟು ರೇಂಜಲ್ಲಿ ಇದು ವರ್ಕ್ ಆಗುತ್ತೆ ಅಂದ್ಬಿಟ್ಟು ಟೆಸ್ಟ್ ಮಾಡೋಣ, ಎಕ್ಸ್ಪ್ಲೈನ್ ಮಾಡೋಣ. ಸೊ ಈ 3 ಥಿಂಗ್ಸು ಬಗ್ಗೆ ಡೀಟೇಲಾಗಿ ಹೋಗೋಣ. ಬನ್ನಿ ವಿಡಿಯೋ ಹೊರಡೆ ಹೋಗೋಣ ಇದೆ. ಆದರೆ ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇದೆಯಾ ನಿಮಗೆ? ನೋಡಿ, ಫಾಸ್ಟ್ ಆಗಿತ್ತು ನಾನು ಇವಾಗ. ಫ್ಯಾನು ರನ್ ಆಗ್ತಾ ಇದೆ, ಆದರೆ ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇದೆಯಾ ನಿಮ್ಗೆ ಗೊತ್ತಾಗಲಿ. ಸೊ ಅದಕ್ಕೆ ಈ ಫ್ಯಾನ್ ಜೊತೆಗೆ ಈ ವಾಯ್ಸ್ ಕಂಟ್ರೋಲ್ ಆಗ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇರೋದು. ಸೊ ಫಸ್ಟ್ ಟೆಸ್ಟು ಕಂಪ್ಲೀಟ್ ಆಯಿತು. ಇವಾಗ ಸಾಂಗ್ ಹೋಗ್ತಾ ಇದೆ, ಆ ಸಾಂಗ್ ಜೊತೆಗೆ ಹೆಂಗೆ ಈ ವಾಯ್ಸ್ ಕಂಟ್ರೋಲ್ ಆಗತ್ತೆ ಅಂತ ಚೆಕ್ ಮಾಡ್ತಾ ಇದ್ದೀವಿ. ರಾಜ್ಕುಮಾರ್ ಸಾಂಗ್ ಹೋಗ್ತಾ ಇದೆ. ಸೊ ಸೌಂಡ್ ಇನ್ನೂ ಸ್ವಲ್ಪ ರೇಸ್ ಮಾಡೋಣ. ಸೌಂಡು ಮ್ಯೂಸಿಕ್ಕು ರನ್ ಆಗ್ತಾ ಇದೆ ಒಂದು ಕಡೆ. ಇವಾಗ ಹೆಂಗೆ ಕೇಳಿಸ್ತಾ ಇದೆ ನಿಮಗೆ ನನಗೂ ಗೊತ್ತಿಲ್ಲ. ಸೊ ಇಲ್ಲಿ ಎಕ್ಸ್ಟರ್ನಲ್ ಮೈಕ್ ಇದೆ, ನೋಡೋಣ ಯಾವುದು ತುಂಬ ಪವರ್ ಇದೆ ಅಂದ್ಬಿಟ್ಟು ವಾಲ್ಯೂಮ್ ಲೋ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಕೇಳಿಸ್ತಾ ಇದೆಯಾ ನಿಮಗೆ? ಇವಾಗ ಥರ್ಡ್ ಚೆಕ್, ಡಿಸ್ಟೆನ್ಸ್. ಸೊ ಡಿಸ್ಟೆನ್ಸಲ್ಲಿ ಹೋಗ್ತಾ ಇರ್ತೀನಿ, ಎಷ್ಟು ದೂರ ಡಿಸ್ಟೆನ್ಸು ಮೇಂಟೈನ್ ಆಗುತ್ತೆ ನೋಡೋಣ. ಸೊ ಇವಾಗ ಕೇಳಿಸ್ತಾ ಇದೆಯಾ ಇಲ್ವಾ? ಚೆನ್ನಾಗಿದೆಯಾ ವೈರ್ಲೆಸ್ ಮೈಕು? ಇಷ್ಟು ದೂರ ಬಂದಿದ್ದೀನಿ, ಇಷ್ಟು ಡಿಫ್ರೆನ್ಸಲ್ಲಿದೆ ಇವಾಗ. ಸೊ ನಮ್ಮ ಚಾನಲಲ್ಲಿ ಈ ಥರ ಚಿಕ್ಕ ಅಪ್ಡೇಟ್ಸ್ ಆಗಿ ಒಂದೊಂದಾಗಿ ಮಾಡ್ತಾನೆ ಇರ್ತೀವಿ. ಸೊ ನೋಡೋಣ, ಆದಷ್ಟು ಬೆಸ್ಟು ಒಂದು ಗ್ಯಾಜೆಟ್ ಆಗಿರುತ್ತೆ ಇದು. ಹಲೋ ಕೇಳಿಸ್ತಾ ಇದೆಯಾ? ಸೊ ಇದು ಆದಷ್ಟು ಬೇಗ ರಿವ್ಯೂ ಮಾಡಿಬಿಟ್ಟು ಈ ವಿಡಿಯೋ ಕ್ಲೋಸ್ ಮಾಡೋಣ, ಬಾಕ್ಸಿಂಗ್ ಮಾಡ್ಬಿಡೋಣ. ಬಾಕ್ಸ್ ವಾಯ್ಸ್ ಎಲ್ಲ ಕ್ವಾಲಿಟಿ ಸೂಪರ್ ಆಗಿತ್ತು. ಒಂದು ವೈರ್ಲೆಸ್ ಮೈಕ್ ಒಂದು ಕೊಟ್ಟಿದ್ದಾರೆ, ಜೊತೆಗೆ ಒಂದು ಫಿಲ್ಟರ್ ಕೊಟ್ಟಿದ್ದಾರೆ ನೋಡ್ಬೋದು. ಸಿ ಪಿನ್ ಕೊಟ್ಟಿದ್ದಾರೆ. ಸಿ ಪಿನ್ನು ಎಕ್ಸ್ಟರ್ನಲ್ ಆಗಿ ಡೈರೆಕ್ಟ್ ಹಾಕ್ಬೋದು. ನೀವು ಎಕ್ಸ್ಟರ್ನಲ್ ಆಗಿ ಐಫೋನ್ಗೆ ಒಂದು ಪ್ಲಗ್ ಇನ್ ಮಾಡೋಕ್ಕೆ ಒಂದು ಪಿನ್ ಕೊಟ್ಟಿದ್ದಾರೆ. ಡಿಸ್ಅಡ್ವಾಂಟೇಜ್ ಏನಂದರೆ ಆ್ಯಂಡ್ರಾಯ್ಡ್ಗೆ ಯೂಸ್ ಮಾಡೋಕ್ಕಾಗಲ್ಲ, ಒಂದು ಪಿನ್ ನೀವು ಎಕ್ಸ್ಟ್ರಾ ತೊಗೋಬೇಕು. ಸಿ ಪಿನ್ನು ಒಂದು ಕೇಬಲ್ ಕೊಟ್ಟಿದ್ದಾರೆ. ನೀವು ಚಾರ್ಜು ಬ್ಯಾಟ್ರಿ ಇಲ್ಲ, ಡೈರೆಕ್ಟಾಗಿ ಹಾಕ್ಬಿಟ್ಟು ಚಾರ್ಜ್ ಮಾಡಿದ್ರೆ ಒಂದು 20 ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ ಒಂದು 2 ಅವರ್ಸ್ ಬರುತ್ತೆ. ಬ್ಯಾಟ್ರಿ ವಾಯ್ಸ್ ನೋಡಿದ್ರೆ ಒಂದು 2 ಅವರ್ಸ್ ಬರ್ತಾ ಇದೆ. ಐಫೋನು ಸಿ ಪಿನ್ನು ನೀವು ಡೈರೆಕ್ಟ್ ಹಾಕಿ ಪ್ಲಗಿನ್ ಮಾಡ್ಕೋಬೋದು. ಸೊ ಈ ಗ್ಯಾಜೆಟಲ್ಲಿ ಏನೇನು ಯೂಸ್ ಆಗುತ್ತೆ ಅಂದರೆ ಲೈವ್ ಶೋ ಮಾಡ್ಬೋದು, ಇಂಟರ್ವ್ಯೂ ಮಾಡ್ಬೋದು, ಬ್ಲಾಗ್ ಶಾರ್ಟ್ಸ್ ಮಾಡ್ಬೋದು, ವಿಡಿಯೋಸ್ ಮಾಡ್ಬೋದು, ರೆಕಾರ್ಡಿಂಗ್, ವಾಯ್ಸ್ ರೆಕಾರ್ಡಿಂಗ್ ಕೊಡ್ಬೋದು. ಪ್ಲಗ್ ಆ್ಯಂಡ್ ಪ್ಲೇ 20 ಮೀಟರ್ಸ್ ತನಕ ವರ್ಕ್ ಆಗುತ್ತೆ. ಪ್ರೆಸೈಸ್ ರೇಡಿಯೋ, ಕ್ಲಿಯರ್ ಟೆಂಪರ್, ಹೈ ಸೆನ್ಸಿಟಿವಿಟಿ, ವೈಡ್ ಕಂಪ್ಯಾರಬಲ್. ಸೊ ಇಷ್ಟು ಯೂಸ್ ಮಾಡ್ಬೋದು ಈ ಗ್ಯಾಜೆಟಲ್ಲಿ. ಒಂದು ಸಣ್ಣ ಯೂಟ್ಯೂಬರ್, ನಾನು ಬಿಗಿನಿಂಗು, ಏನಾದರೂ ಒಂದು ಚಿಕ್ಕ ಬಜೆಟಲ್ಲಿ ನಿಮಗೆ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ
ಇದು ಒಂದು ಬೆಸ್ಟ್ ಪ್ರೈಸು, ಬೆಸ್ಟ್ ಗ್ಯಾಜೆಟ್ ಆಗಿರುತ್ತೆ. ಸೊ K8 ಅಂದ್ಬಿಟ್ಟು ಚೈನಾದಿಂದ ಬಂದಿದೆ, ಚೈನಾ ಪ್ರಾಡಕ್ಟು. ಸೊ ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಈ ಪ್ರಾಡಕ್ಟು ನಿಮಗೂ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ದಯವಿಟ್ಟು ಮರಿಬೇಡಿ, ನೆಕ್ಸ್ಟ್ ಈ ಥರ ಬಂದು ಗ್ಯಾಜೆಟ್ಗಳು ಬರ್ತಾನೆ ಇರುತ್ತೆ. ಈ ಗ್ಯಾಜೆಟಲ್ಲಿ ಬಂದು ಪ್ಲಗ್ ಒಂದು ಕೊಟ್ಟಿದ್ದಾರೆ, ನೀವು ಶರ್ಟಲ್ಲಿ ಪ್ಲಗ್ ಮಾಡ್ಕೋಬೋದು ಎಲ್ಲಿ ಬೇಕಾದರೂ. ಲೈಟ್ ಆನ್ ಆ್ಯಂಡ್ ಆಫ್, ರೆಡ್ ಗ್ರೀನ್ ಉರಿತಾ ಇದ್ರೆ ಇನ್ನೂ ಪ್ಲಗ್ ಇನ್ ಆಗಿಲ್ಲ ಅಂತ, ಗ್ರೀನ್ ಲೈಟ್ ಉರಿತಾ ಇದ್ರೆ ಇನ್ನೂ ಪ್ಲಗ್ ಮಾಡಿದ್ದೀರಾ ಅಂದ್ಬಿಟ್ಟು. ಸೊ ಒಂದು ಬೆಸ್ಟ್ ಪ್ರೈಸಲ್ಲಿ, ಬೆಸ್ಟ್ ಬಜೆಟಲ್ಲಿ, ಒಂದು ಯೂಟ್ಯೂಬ್ಗೆ ನಿಮ್ಗೆ ಒಳ್ಳೆ ಒಂದು ರೇಂಜಲ್ಲಿ ನಿಮಗೆ ಬೇಕು ಅಂದರೆ ಇದನ್ನ ನೀವು ಬುಕ್ ಮಾಡ್ಕೋಬೋದು. ಪ್ರೈಸ್ ಬಂದು 2000 ರುಪೀಸ್ ಇದೆ. ಇನ್ನೊಂದು ಆರ್ಡ್ರ್ ಬರ್ತಾ ಇದೆ, ಏನು ಪೆಂಡಿಂಗ್ ಹೋಗ್ತಾ ಇಲ್ಲ. ಅಂಟಿಲ್ ದನ್ ಬಾಯ್ ಪುನೀತ್ ಹ್ಯಾಕ್ 1 ಮಂತ್ ಕಂಟೆಂಟ್. ಯಾರೋ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವಾಗೇ ನಾನು ಹಾಕೋ ನೋಟಿಫಿಕೇಶನ್ ಬರ್ತಾ ಇರ್ತದೆ. ಸಿ ಯು.